ಐ ಥಿಂಕ್ ಫಸ್ಟ್ ಶಾಟ್ ವಾಸ್ ಟೇಕನ್ ಆನ್ ಮೀ ಹೌದಾ ಅದಕ್ಕೆ ಅಷ್ಟು ಚೆನ್ನಾಗಿ ಬಂದಿತ್ತು ಎಲ್ರಿಗೂ ಸ್ವಾಗತ ಬಹಳಷ್ಟು ಜನ ನಮ್ಮನ್ನು ತುಂಬ ದಿನದಿಂದ ಕೇಳ್ತಾ ಇದ್ರು ಹಳೆ ಧಾರಾವಾಹಿಗಳನ್ನ ಪ್ರಸಾರ ಮಾಡಿ ಮತ್ತೆ ಯಾವುದಾದ್ರೂ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ಬೋದಲ್ಲ ಅಂತ ಬಟ್ ಆದರೆ ಧಾರಾವಾಹಿಗಳನ್ನ ಮತ್ತೆ ಚಾನೆಲ್ಗಳಲ್ಲಿ ಪ್ರಸಾರ ಮಾಡೋದು ಕಷ್ಟ ಸೊ ನಾವೊಂದು ಪ್ಲ್ಯಾಟ್ಫಾರ್ಮ್ನ ಹುಡುಕ್ತಾ ಇದ್ವಿ ನಾನು ನಮ್ಮ ತಂಡದವರು ನಮ್ಮ ತಂದೆ ಎಲ್ಲರೂ ಸೊ ನಾವು ಯೂಟ್ಯೂಬಲ್ಲಿ ಯಾಕೆ ಶುರು ಮಾಡಬಾರ್ದು ಅಂತ ಅನಿಸಿ ಮತ್ತೆ ನಾವದು ಆಗತ್ತೋ ಇಲ್ವೋ ಅಂತ ಅದರ ರಿಸರ್ಚ್ ಎಲ್ಲ ಮಾಡಿ ಫೈನಲಿ ಎಲ್ಲ ನಮ್ಮ ಹಳೆ ಧಾರಾವಾಹಿಗಳನ್ನೆಲ್ಲ ಮರುಪ್ರಸಾರ ಮಾಡೋಣ ಅಂತ ಅಂದ್ಕೊಂಡ್ವಿ ಬಟ್ ಏನಂದರೆ ಹಳೆ ಹಿಂದಿನ ಕಾಲದಲ್ಲಿ ಒಂದು 23 ಇಯರ್ಸ್ ಬ್ಯಾಕ್ ಮಾಡಿದ ಪ್ರಸಾರ ಮಾಯಾಮೃಗ ಮತ್ತೆ ಈಗ ಪ್ರಸ್ತುತವಾಗಿರುತ್ತಾ ಅಥವಾ ಅದರದ್ದು ಕ್ವಾಲಿಟಿ ಹೇಗಿರುತ್ತೆ ಜನ ಒಪ್ಕೊಳ್ತಾರಾ ಅಂತೆಲ್ಲ ಅಂದ್ಕೊತಾ ಇದ್ವಿ ಬಟ್ ನೀವೆಲ್ಲ ಇವತ್ತು ಬಂದಿರೋದಕ್ಕೆ ಅದಕ್ಕೆ ಸಾಕ್ಷಿ ಅನಿಸುತ್ತೆ ಅದರ ಯಶಸ್ಸಿಗೆ ಥ್ಯಾಂಕ್ ಯು ಈಗ ನಾವು ಅದನ್ನು ಮತ್ತೆ ಡಿಜಿಟೈಸ್ ಮಾಡಿ ಟೇಪ್ಸ್ನೆಲ್ಲ ಆಡಿಯೋ ಕ್ವಾಲಿಟಿ ಹೆಚ್ಚಿಸಿ ಮತ್ತೆ ನಿಮ್ಮ ಮುಂದೆ ತರಬೇಕು ಅಂತ ಅಂದ್ಕೊಂಡಾಗ ಶ್ರೀನಾಥ್ ಹಾಲ್ನಾಯಕ್ನಳ್ಳಿ ಅವರು ನಮಗೆ ಸಹಾಯ ಮಾಡಿದ್ರು ಹೀ ಗಾಟ್ ದ ಟೇಪ್ಸ್ ಕ್ಲೀನ್ ಮಾಡಿಸಿ ತೊಗೊಂಬಂದರು ಅದನ್ನು ನಾವು June 4th, 2021 ಸ್ಟಾರ್ಟ್ ಮಾಡಿದ್ವಿ ಮಾಯಾಮೃಗ ಪ್ರಸಾರ ಮಾಡೋಕ್ಕೆ ಯೂಟ್ಯೂಬ್ ಭೂಮಿಕಾ ಟಾಕೀಸ್ ಚಾನಲಲ್ಲಿ ತುಂಬ ಒಳ್ಳೆ ಪ್ರತಿಕ್ರಿಯೆ ಒಳ್ಳೆ ರೆಸ್ಪಾನ್ಸ್ ಬಂತು ನಮಗೆಲ್ಲ ತುಂಬ ಸಂತೋಷ ಆಯಿತು 1,000 ಇಂದ 2,000 2,000 ಇಂದ 5,000 10 ಆಮೇಲೆ 20 25 ಈಗ 75,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಥ್ಯಾಂಕ್ ಯು ಎಲ್ರಿಗೂ ಧನ್ಯವಾದಗಳು ನಮ್ಮ ಭೂಮಿಕಾ ಟಾಕೀಸ್ ಚಾನೆಲ್ನ ನಿಮ್ಮ ಮಗುವಿನಂತೆ ಬೆಳೆಸಿ ನಮಗೆ ಕೊಟ್ಟಿದ್ದೀರಾ ಇನ್ನೂ ಬೆಳೆಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಧನ್ಯವಾದಗಳು ಸರ್ ಓವರ್ ಟು ಯು ಸರ್ ಎಲ್ರಿಗೂ ನಮಸ್ಕಾರ ಸರ್ ಲೈಟ್ ಸರಿಯಾಗಿ ಹಾಕಿ ಸರ್ ಕಾಣಿಸಲ್ಲ ಅಂತ ಎಲ್ಲ ಗಲಾಟೆ ಮಾಡ್ತಿದ್ದಾರೆ ಬಹಳ ಸಂತೋಷ ಬಹಳ ಸಂತೋಷ ಅಂತಂದರೆ ತುಂಬ ಅಪರೂಪದ ಕಾರ್ಯಕ್ರಮ ಇದು ಅಪರೂಪ ಯಾಕೆ ಅಂತಂದರೆ 1998 ಶುರುವಾಗಿ 2000 ಆಯಿತು ಅಂದರೆ ಈ ವರ್ಷ ಏನು ಹೇಳಿ ಲೆಕ್ಕ ಸರಿ ಇಲ್ಲ ಸರ್ ನೀವು 22 ಆಗಿರುತ್ತೆ 25 ಅಲ್ವನ್ರಿ ಇದು 24 ತುಂಬಿ 25ಕ್ಕೆ ಕಾಲಿಡ್ತಾ ಇದೆ ಅಂದರೆ ಈ ಧಾರಾವಾಹಿಯ ರಜತೋತ್ಸವ ಆ ರಜತೋತ್ಸವನ ಹೇಗೆ ಆಚರಿಸ್ಬೋದು ಒಬ್ಬ ಮಂತ್ರಿಗಳು ಕರೆಸ್ಬೋದು ಒಬ್ಬ ಸೆಲೆಬ್ರಿಟಿ ಕರೆಸ್ಬೋದು ಇನ್ನೇನು ಕರೆಸ್ಬೋದು ಸೀತಾರಾಮ್ ಡಿಸೈಡ್ ಮಾಡಿದ್ದು ನಮಗೆ ಯಾರು ನಮ್ಮ ಧಾರಾವಾಹಿ ನೋಡಿ ಸಪೋರ್ಟ್ ಮಾಡಿ ಮೆಚ್ಚುತ್ತಾರೋ ಅವ್ರು ಬಂದು ನೋಡಿದ್ರೆ ಸಾಕು ಈ ಧಾರಾವಾಹಿ ನೋಡದ VVIP ಕರ್ಕೊಂಬಂದು ನಿಮ್ಮ ಸಿನಿಮಾ ಕೇಳಿದ್ದೀನಿ ಬಹಳ ಚೆನ್ನಾಗಿದೆ ಅಂತೆ ನಿಮ್ಮ ಧಾರಾವಾಹಿ ತುಂಬಾ ಚೆನ್ನಾಗಿದೆ ಅಂತೆ ಅವ್ರ ಜನ್ಮದಲ್ಲಿ ಇದನ್ನು ನೋಡಿರಲ್ಲ ಅಂಥವ್ರನ್ನ ಕರೆಯೋ ಬದಲು ನೀವು ನೋಡಿ ಮೆಚ್ಚಿ ಸಹಕರಿಸ್ತಾ ಇದೆಲ್ಲ ನಿಮಗೆ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನೆಲ್ಲರನ್ನೂ ಸ್ವಾಗತಿಸ್ತೇನೆ ಮೊದಲು
सांप्रदायिक दीप हच्चुव मूलक कार्यक्रम शुरु माडबेकु कार्यक्रम आरंभ माड्तीनि पीएम सीताराम सर दयविट्टु बन्नि श्री अवर जोते निर्देशकरागि केलस माडिद राष्ट्र ख्याति निर्देशक पी शेषाद्रि हिरिय कलाविदरु गायकरु आद वैके मुद्दुकृष्ण दयविट्टु बन्नि सर नम्म मने रंगभूमि चलनचित्र धारावाहि एल्लदल्लू कूड़ा स्टार अल्ल निजाला हेळ्तीनि निमगे अवर बग्गे गोत्तिल्ल नमगेल्लरिगू अवरु स्टार अल्ल आदरे नमगेल्लरिगू अवरु गुरु यार हेळि यारो निम्गेल्लरु गुरु आगिद्रु दत्तण्ण नीवु एल्लरिगू गुरु आगिबिट्टिद्रि बन्नि अण्ण ई तंडक्के अश्वथ अंतंद्रे बहळ मुख्य सीतारामन एल्ला धारावाहिगू विशेषतः इदक्के संगीत माडिदवरु यारो श्री अश्वथ अवर नम्मोंदिगिल्ल नम्मोंदिगिल्ल अंदिद तक्षण अवरन्न मरियक साध्य इल्ल अवर परवागि नावु अक्क दयविट्टु बन्नि अश्वथ स्थानवन्न तुंबिरोरु अंद्रे प्रवीण डी राव दयविट्टु बन्नि सर प्लीज आग पात्र वहिसि तम्म पात्रद मूलक इदी कन्नड रंगभूमि धारावाहि एल्लदरल्लू कूड ओंदु होस संचलन मूडिसिदरु अंद्रे यारु सीताराम सर ಸೇತುರಾಮ್ ಸರ್ ನೀವು ಅದ್ಭುತವಾದ ನಟರು ಅಂತ ಹೇಳ್ತಾ ಇದ್ದೆ ಅದೇ ಸೂಪರ್ ಸ್ಟಾರ್ ನಟರು ಆಗಿಬಿಟ್ಟಿದ್ದೀರಾ ಸರ್ ನೀವು ಇದಕ್ಕೆ ಮುಂಚೆ ದೇವರ ಪ್ರಾರ್ಥನೆ ಮಾಡಿ ನಮ್ಮ ಕಾರ್ಯಕ್ರಮ ಆರಿಸ್ತೀವಿ ಸ್ವರೂಪ ನಿನಗಿದು ಅರ್ಪಣೆ ಭಕ್ತಿಯ ಧೂಪ ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ ಓಂಕಾರನಾದ ಪ್ರಿಯ ಹೇ ಗಣಪ ಸಾಕಾರ ವಂದನೆ ಹೇ ಗಣಪ ನಗುಮುಖದಿಂದ ಜಗವನು ನೋಡುತ್ತ ಮಂದಹಾಸದಲ್ಲಿ ನಿಂತಿಹ ದೇವ ಅಭಯ ಹಸ್ತವ ನೀಡಿ ಚೈತನ್ಯ ನೀಡುವ ಭವ್ಯ ಮೂರ್ತಿ ಹೇ ಗಣನಾಥ ಧಿಮಿ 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 ನಾಟ್ಯ ಸ್ವರೂಪ ನಿನಗಿದು ಅರ್ಪಣೆ ಭಕ್ತಿಯ ಧೂಪ ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ ಓಂಕಾರನಾದ ಪ್ರಿಯ ಹೇ ಗಣಪ ಸಾಕಾರ ವಂದನೆ ಹೇ ಗಣಪ ಬಂದ ಚಪ್ಪಾಳೆ ನಾನು ಆಡಿಟೋರಿಯಂ ನೋಡ್ತಿದ್ದೇನೆ ಹಾಡ್ತಾ ಇದ್ದಾಗ ಎಷ್ಟೊಂದು ತಲೆಗಳು ತೂಗಾಡ್ತಾ ಇತ್ತು ಗೊತ್ತಾ ಅಂದರೆ ನೀವು ಹಾಡಿದ್ದು ತುಂಬ ಚೆನ್ನಾಗಿ ಹಾಡಿದ್ರಿ ಅಂತ ಹೌದಾ ಧನ್ಯವಾದಗಳು ಈ ಒಂದು ಅವಕಾಶ ಒನ್ಸ್ ಇನ್ ಅ ಲೈಫ್ ಟೈಮ್ ಆಪರ್ಚುನಿಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಎಲ್ಲ ಗಣ್ಯರ ಜೊತೆ ನಾನು ಒಂದು ಸ್ಟೇಜ್ ಶೇರ್ ಮಾಡ್ತಿರೋದು ಎಲ್ಲ ದೇವರ ಆಶೀರ್ವಾದ ದೊಡ್ಡವರ ಆಶೀರ್ವಾದ ಧನ್ಯವಾದಗಳು ಪ್ರಾಯಶಃ ಮುಂದಿನ ಧಾರಾವಾಹಿಯ ಸೀರಿಯಲ್ಗೆ ನೀನು ಗಣ್ಯ ಆಗಿರ್ತೀವಿ ನಾವೆಲ್ಲ ನಿನ್ನ ಜೊತೆ ಧನ್ಯವಾದಗಳು ಒಳ್ಳೇದಾಗಲಮ್ಮ ಅಣ್ಣ ನಾನಾಗಲೇ ಹೇಳಿದೆ ಆಮೇಲೆ ಇದನ್ನು ಯಾವ ಉತ್ಪ್ರೇಕ್ಷೆ ಅಲ್ಲ ರಂಗಭೂಮಿಲಿ ಹಾಕ್ಕೊಳ್ಳಿ ಅಥವಾ ಧಾರಾವಾಹಿ ಹಾಕ್ಕೊಳ್ಳಿ ದತ್ತಣ್ಣ ಅಲ್ಲಿದ್ದರೆ ಒಬ್ಬ ನಮ್ಮ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಹಾಗೆ ಗುರು ಯಾಕೆ ಅಂತಂದರೆ ಎಲ್ಲರ ಬಗ್ಗೆ ಕಾಳಜಿ ಇಟ್ಕೊಳ್ಳುವ ಎಲ್ಲರಿಗೂ ಒಂದು ಹೀಗೆ ಮಾಡಬೇಡ ಅಂತ ಹೇಳುವ ಸ್ವತಃ ತಮ್ಮ ಬಗ್ಗೆ ಏನೂ ಅಪೇಕ್ಷೆ ಪಡದೆ
ಮತ್ತೊಬ್ಬರಿಗೆ ಮಾರ್ಗದರ್ಶನವ ಹಿರಿಯಣ್ಣ ಅಂತ ಅಂದ್ರೆ ದತ್ತ ಅಣ್ಣ ಬಹಳ ಅಪರೂಪ ರೀ ಇವರಿಗೆ ಪ್ರಶಸ್ತಿ ಬಂದಾಗ ಚಲನಚಿತ್ರ ಪ್ರಶಸ್ತಿ ಅತ್ಯುತ್ತಮ ನಟ ಮತ್ತೊಂದು ಪ್ರಶಸ್ತಿ ಬಂದ್ರೆ ಏನ್ ಮಾಡಿದ್ರು ಗೊತ್ತಾ ಅದನ್ನ ಬೇರೆ ದಾನ ಮಾಡಿದ್ರೆ ಹೊರತು ಅವರು ಅದ ಪ್ರಶಸ್ತಿ ತಗೊಳ್ಳಿಲ್ಲ ಇದು ಅಪರೂಪದ ಕೆಲಸ ಅಣ್ಣ ಈಗ ನಾನು ಮುಖ್ಯ ಕೇಳೋದು ಸೀತಾರಾಮ್ ಎರಡು ವಿಶಿಷ್ಟವಾದ ಕೆಲಸ ಮಾಡಿದನು ಒಂದು ಅಂತಂದ್ರೆ ಇಡೀ ಭಾರತ ದೇಶದಲ್ಲಿ ತಾನು ಒಂದು ಧಾರಾವಾಹಿ ಮಾಡಿ ಆ ಧಾರಾವಾಹಿಯನ್ನ ಪ್ರೇಕ್ಷಕರ ಮುಂದೆ ಬಂದು ನಾನು ಏನು ಮಾಡಿದೆ ಸರಿ ಯಾವುದು ತಪ್ಪು ಅಂತ ವಿಮರ್ಶೆ ಮಾಡಿಕೊಂಡ ನಿರ್ದೇಶಕ ಮತ್ತೊಬ್ಬ ಇಲ್ವೇ ಇಲ್ಲ ಬೇರೆ ಯಾರು ಮಾಡಿಲ್ಲ ಅದು ಸೀತಾರಾಮ್ ಮಾತ್ರ ಈಗ ತಾನು 25 ವರ್ಷದ ಹಿಂದೆ ಮಾಡಿದ ಧಾರಾವಾಹಿಯನ್ನ ಮತ್ತೊಮ್ಮೆ ತಂದು ಧೈರ್ಯವಾಗಿ ಇದಕ್ಕೆ ಯಾವುದೋ ಚಾನೆಲ್ ಮತ್ತೊಬ್ಬ ಯಾವುದೋ ಅಡ್ವರ್ಟೈಸರ್ಸ್ ಮಧ್ಯಮ ಪ್ರೊಡ್ಯೂಸರು ಸಿಕ್ಕಾಬಟ್ಟೆ ಅಡ್ವರ್ಟೈಸ್ಮೆಂಟ್ ಇಲ್ಲ ಸ್ವತಃ ತಾವೇ ರಿಸ್ತಗೊಂಡು ಅದರಲ್ಲೂ ತನ್ನ ಮಗಳಿಗೆ ಒಂದು ಯಂಗರ್ ಜನರೇಷನ್ಗೆ ಯೂಟ್ಯೂಬ್ ಭೂಮಿಕಾ ಟಾಕೀಸ್ ಅನ್ನುವ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಪೂರ್ತಿಯಾಗಿ ಯುವ ಪ್ರತಿಭೆಗಳೇ ಕೆಲಸ ಮಾಡ್ತಿದ್ದಲ್ಲ ಅದನ್ನು ಮಾಡಿದ್ದು ನಮ್ಮ ಅಣ್ಣ ಸೀತಾರಾಮ್ ಅಣ್ಣ ಈ ಕಾರ್ಯಕ್ರಮದ ಬಗ್ಗೆ ಈ ಯೋಜನೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತಣ್ಣ ನಾನೇನು ಹೇಳಬೇಕಾಗಿಲ್ಲ ನಿಜವಾಗಿಯೂ ಒಂದು ಅದ್ಭುತವಾದ ಧಾರಾವಾಹಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಬಂದು ಮತ್ತೆ ಕರ್ನಾಟಕವನ್ನು ಮೀರಿ ಹೊರದೇಶಗಳಿಗೆ ಕೂಡ ಹೋದಂಥ ಒಂದು ಧಾರಾವಾಹಿ ಇದು ಬಹಳ ವಿಚಿತ್ರವಾದ ಸಂಗತಿ ಅಂದರೆ ಆಗಿನ ಕಾಲಕ್ಕೆ ಇದಕ್ಕೆ ಟೇಕಾಫೇ ಸಿಕ್ಕಿರಲಿಲ್ಲ ಅಂಥ ಸಮಯದಲ್ಲಿ ಯಾವುದೋ ಒಂದು ಕೆಟ್ಟ ಗಳಿಗೆ ಕೊಟ್ಟರು ಅವ್ರಿಗೆ ಅದು ರಾವು ಕಾಲ ಅಂತ ಕಾಣುತ್ತೆ ನಾಲ್ಕೂವರೆ ಪರವಾಗಿಲ್ಲ ಕೊಡಿ ನೋಡೋಣಂತೆ ಅಂತ ತಗೊಂಡವರು ಈ 4-5 ಎಪಿಸೋಡ್ ಆಗೋದ್ರೊಳಗೇನೆ ಅದು ಮನೆ ಮನೆಗೆ ಎಲ್ಲರ ಮನಸ್ಸುಗಳಿಗೆ ತಾಕಿ ಆಮೇಲೆ ಬೀದಿನಲ್ಲಿ ನಾವು ಸಿಕ್ಕರು ಕೂಡ ನಮ್ಮನ್ನು ಮಾತಾಡಿಸ್ದೆ ಓಡ್ ಹೋಗ್ತಾ ಇದ್ರು 4:30 ಇದು ಒಂದು ಅದ್ಭುತವಾದ ಕಲ್ಪನೆ ಹೇಗೆ ಮಾಡಿದ್ರು ಏನು ಮಾಡಿದ್ರು ನಿಜವಾಗಿ ನಮಗೆ ಗೊತ್ತಿಲ್ಲ ಪ್ರಾರಂಭದಲ್ಲಿ ಆಗ್ತಾನೆ ನಾನು ಅಮೇರಿಕಾದಿಂದ ಈ ಅಮೇರಿಕಾ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೆ ಅಂತ ಕಾಣುತ್ತೆ ಸರಿಯಾಗಿ ಜ್ಞಾಪಕ ಇಲ್ಲ ಶೇಷಾದ್ರಿ ಅವರು ಬಂದು ಈ ಥರ ಒಂದು ಮಾಡ್ತಾ ಇದ್ದೀವಿ ದೀರ್ಘ ಧಾರಾವಾಹಿಯನ್ನು ದೇವರಾಣಿ ಬರಲ್ಲಪ್ಪ ಅಂತ ಯಾಕೆಂದರೆ ಕಷ್ಟಪಟ್ಟು ನಾನು HALನಲ್ಲಿದ್ದವನು ನನಗೆ ಇವೆಲ್ಲ ಈ ಫ್ಯಾಕ್ಟ್ರೀಸ್ ಆವಾಸ ಬೇಡ 8-5 ಅಂತ ಅಂದು ಹೊರಗಡೆ ಬಂದವನು ಮತ್ತು ನೀವು ಅಲ್ಲಿಗೆ ಎಳಿತಾ ಇದ್ದೀರಿ ಅಂತ ಅಂದೆ ಇಲ್ಲ ಕಥೆ ಹೇಳ್ತೀನಿ ನಿಮ್ಮ ಪಾತ್ರ ಹೇಳ್ತೀನಿ ಆಮೇಲೆ ಡಿಸೈಡ್ ಮಾಡಿಕೊಳ್ಳಿ ಈ ಶಾಸ್ತ್ರೀಯ ಪಾತ್ರವನ್ನು ಕೇಂದ್ರೀಕೃತವಾಗಿಟ್ಟುಕೊಂಡು ಇಡೀ ಧಾರಾವಾಹಿ ಕಥೆ ಹೇಳಿದರು ಶೇಷಾದ್ರಿ ನನ್ನ ರೂಮ್ನಲ್ಲೇ ಅದನ್ನು ಕೇಳಿದ ಮೇಲೆ ನೀವು ಶೇಷಾದ್ರಿ ಬಹಳ ಅದ್ಭುತವಾದ ನೆರೇಟರ್ ಒಂದು ಕೆಟ್ಟ ಚಿತ್ರನ ಕೂಡ ಅದ್ಭುತವಾಗಿ ನೆರೇಟ್ ಮಾಡಿಬಿಡ್ತಾರೆ ಸೊ ನಮ್ಮ ಮೋಡಿ ಮಾಡಿಬಿಡ್ತಾರೆ ನೋಡಪ್ಪ ಈ ಪಾತ್ರ ಆದರೆ ಬೇಕಾದ್ರೆ ಮಾಡ್ತೀನಿ ಅಂದೆ ಹಾಗೆ ಪ್ರಾರಂಭವಾದದ್ದು ಈ ಮಾಯಾಮೃಗದ ಇದು ಐ ಥಿಂಕ್ ಫಸ್ಟ್ ಶಾಟ್ ವಾಸ್ ಟೇಕನ್ ಆನ್ ಮೀ ಹೌದಾ ಅದಕ್ಕೆ ಅಷ್ಟು ಚೆನ್ನಾಗಿ ಬಂದಿದ್ದು ಆಮೇಲೆ ಐ ಯೂಸ್ ಟು ಎಂಜಾಯ್ ದ್ಯಾಟ್ ಅದೊಂದು ನಾವೊಂದೇನೋ ಧಾರಾವಾಹಿಗೆ ಶೂಟಿಂಗ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತಾನೆ ಇರಲಿಲ್ಲ ನಿಜ ಜೀವನದಲ್ಲಿ ಈ ಪಾತ್ರವನ್ನು ಅನುಭವಿಸಿ ಮಾಡ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದು ಅಕ್ಕಪಕ್ಕ ನೋಡಿದ್ರೆ ಎಲ್ಲರೂ ಅದೇ ಹಾಗಾಗಿ ಇದು ಹೊರಪ್ರಪಂಚವನ್ನು ತನ್ನೊಳಗು ಒಡಗೂಡಿಸ್ಕೊಳ್ತು ಆಮೇಲೆ ನಾವು 100 ಜನ ಕಲಾವಿದರು ಎಲ್ಲರೂ ಕೂಡ ಅದನ್ನು ಅದ್ಭುತವಾಗಿ ಅನುಭವಿಸಕ್ಕೆ ಶುರು ಮಾಡಿದರು ಇಂಥ ಒಂದು ಇದು ಸಂದರ್ಭ ಬಂದಾಗ ನಿಜವಾಗಿ ಒಂದು ಅದ್ಭುತವಾದ ಕ್ರಿಯೆ ಹೊರಗಡೆ ಬರುತ್ತೆ ಆ ರೀತಿ ಬಂದಂಥದ್ದು ಮಾಯಾಮೃಗ 25 ವರ್ಷಗಳಾಗಿದೆ ಅಂತಂದರೆ ನಿಜವಾಗಿಯೂ ಸಂತೋಷ ಪಡಬೇಕಾದ್ದು ಅದಕ್ಕೆ ನಮ್ಮ ನಿರ್ದೇಶಕರು ಸೀತಾರಾಮ ಶೇಷಾದ್ರಿ ನಾಗೇಂದ್ರ ಶಾ ಇವರೆಲ್ಲರನ್ನು ನಾನು ಅಭಿನಂದಿಸ್ತೀನಿ ಮತ್ತು ನೋಡಿದ ಪ್ರಪಂಚ ಒಂದಿದೆಯಲ್ಲ ನಿಮಗೆ ಅಭಿನಂದನೆಗಳು ಸಲ್ಲಬೇಕು ಯಾಕೆಂದರೆ
ನಿಮಗೆ ಒಪ್ಪಿತವಾಗಿದ್ದಕ್ಕಷ್ಟೇ ಅದು ಅಷ್ಟು ಚೆನ್ನಾಗಿ ಮುಂದುವರಿಯಿತು ಎಲ್ಲ ಸರಿಯಾಗಿ ಹೇಳಿದ್ರು ನಾನು ಒಂದೇ ಒಂದು ಸುಳ್ಳು ಹೇಳಿದ್ರು ಎಲ್ಲ ಕರೆಕ್ಟಾಗಿ ಹೇಳಿದ್ರು ಮೊದಲನೇ ಶಾಟ್ ನನ್ನ ಮೇಲೆ ಆಯಿತು ಅದಕ್ಕೆ ತುಂಬ ಚೆನ್ನಾಗಾಗಿತ್ತು ಅಂತ ಅದೊಂದೇ ಸುಳ್ಳು ಹೇಳಿದ್ದು ಪರವಾಗಿಲ್ಲ ಇಲ್ಲ ಇಲ್ಲ ಅದು ನನ್ನ ಮೇಲೆ ತಗೊಳ್ಳಿಲ್ಲ ದೇವರ ಮೇಲೆ ತಗೊಂಡು ಆಮೇಲೆ ಆ ಕಡೆಯಿಂದ ಈ ಕಡೆಗೆ ತಗೊಂಡ್ರು ಓಕೆ ಥ್ಯಾಂಕ್ಸ್ ಅಣ್ಣ ಬನ್ನಿ ಕುಳಿತುಕೊಳ್ಳಿ ಅಪ್ಪ ಈಗ ನನ್ನ ಹೊಟ್ಟೆ ಹಸಿತಿದೆ ಆಮೇಲೆ ಮಾತಾಡೋರಂತೆ ಶ್ಯಾಮು ನೀನಿನ್ನೂ ಹುಡುಗ ದೇಹನ ದಂಡಿಸೋದನ್ನ ಈಗಲಿಂದಲೇ ಕಲ್ತ್ಕೋಬೇಕು ಮನಸ್ಸನ್ನು ನಿಗ್ರಹದಲ್ಲಿ ಇಟ್ಕೋಬೇಕು ಶ್ರೀಲಕ್ಷ್ಮಿ ಈ ಹಿಂದೆ ನಿನಗೆ ಪೋಸ್ಟ್ನಲ್ಲಿ ಯಾವ್ದಾದ್ರು ಪತ್ರಗಳು ಬಂದಿದ್ವ ಅಮ್ಮ ಇಲ್ಲಪ್ಪ ನನಗೆ ಪತ್ರ ಬರೆಯುವಂತ ಫ್ರೆಂಡ್ಸ್ ಯಾರೂ ಇಲ್ಲ ನೋಡಮ್ಮ ಅನ್ನ ಲಕ್ಷ್ಮಿ ಇದ್ದ ಹಾಗೆ ಅದರ ಮುಂದೆ ಕೂತ್ಕೊಂಡು ಸುಳ್ಳು ಹೇಳಬಾರ್ದು ಈ ಹಿಂದೆ ಎರಡು ಪತ್ರಗಳು ಬಂದಿಲ್ವೋ ಬಂದಿತ್ತಪ್ಪ ಅದು ಯಾರು ಬರೆದಿದ್ದು ಅಂತ ನನಗೆ ಗೊತ್ತಿಲ್ಲ ಏನೇನೋ ಕೆಟ್ಟ ಕೆಟ್ಟದಾಗಿ ಬರ್ದಿತ್ತಪ್ಪ ಕೆಟ್ಟ ಕೆಟ್ಟಾಗಿ ಬರೆದಿತ್ತು ಅಂತ ಹೇಳಿ ನೀನು ಅದನ್ನು ಗುಟ್ಟಾಗಿ ಇಟ್ಬಿಟ್ಯ ಇಲ್ಲಪ್ಪ ಅದನ್ನ ಅವತ್ತೆ ಹರಿದಾಕ್ಬಿಟ್ಟೆ ನನಗೆ ಯಾಕೆ ತೋರಿಸ್ಲಿಲ್ಲ ರೀ ಚಿಕ್ಕ ಮಕ್ಕಳ ಮುಂದೆಲ್ಲ ಯಾಕೆ ಮಾತು ಆಮೇಲೆ ಅವಳು ಒಬ್ಳನ್ನೇ ಕರೆದು ಕೇಳಿದ್ರಾಗಲ್ವೇ ಅವ್ರಿಗೂ ಗೊತ್ತಾಗ್ಲಿ ಅಂತಾನೆ ಹೇಳ್ತಾ ಇದ್ರು ಹಿರಿಯಕ್ಕನ ಚಾಳಿ ಮನಮಂದಿಗೆಲ್ಲ ಅಂತ ಆಗಬಾರ್ದು ಇದು ಅವರಿಬ್ಬರಿಗೂ ಎಚ್ಚರಿಕೆ ಗಂಟೆ ನೀ ಹೇಳಮ್ಮ ಯಾಕೆ ಆ ಪತ್ರ ನನ್ನ ತೋರಿಸ್ಲಿಲ್ಲ ಅದರಲ್ಲಿ ಬರಿಬಾರ್ದೇ ಇರೋದೆಲ್ಲ ಬರ್ದಿತ್ತಪ್ಪ ಅದನ್ನ ನೋಡಿ ನೀವೆಲ್ಲಿ ನೊಂದ್ಕೋತಿರೋ ಅಂತ ತೋರಿಸ್ಲಿಲ್ಲ ಅರ್ಥಾಗ್ಬಿಟ್ಟೆ ಇವತ್ತು ಬರೀಬಾರ್ದು ಬರೆದಿತ್ತು ಅಂತ ಹೇಳಿ ಮುಚ್ಚಿಟ್ಟೆ ನಾಳೆ ನಡೀಬಾರ್ದು ನಡೆದು ಹೋಗುತ್ತೆ ಅದಿನ್ನೂ ಮುಚ್ಚಿಡ್ತೀಯ ಸುಳ್ಳಾಡ ಅವಶ್ಯಕತೆ ಬರಲಿಲ್ಲ ಯಾಕೆ ಗೊತ್ತಾ ಇರೋದೇ ನಾನು ಹೀಗೆ ಯಾಕೆ ತಲೆ ಕೆಡಿಸ್ಕೊಬೇಕ್ರಿ ಸೀತಾರಾಮ್ ಅವ್ರಿಗೆ ಸಂಗೀತ ಜ್ಞಾನ ಇದೆ ಅಲ್ಲ ಇವ್ರು ಯಾವಾಗಲೂ ನೋಡಿರೋದೇ ಹಾಗೆ ಇವ್ರು ಕಂಡ್ರೆ ಸ್ವಲ್ಪ ಕೋಪ ನನಗೆ ಚಲಿಸುತ್ತಿರಿ ಮಾಯಾ ಮೃಗವೇ ಶರವೇಗದಿ ಚಲಿಸುತ್ತಿರಿ ಮಾಯಾ ಮೃಗವೇ ಶರವೇಗದಿ ಚಲಿಸುತ್ತಿರಿ